ಸರ್, ನನ್ನ ಹೆಸರು ರೋಹಿತ್ ಅಂತ, ರಾಜಧಾನಿ ಬಿರಿಯಾನಿ ಮಾಲೀಕರು. ಸರ್, ನಿಮ್ಮ ಹೋಟ್ಲ್ ಸ್ಪೆಷಲ್ ಅಂತ ಶಿವಣ್ಣನೇ ಬಂದು ಇನಾಗ್ರೇಷನ್ ಮಾಡಿರೋ? ಶಿವಣ್ಣ ಅವರೇ ಬಂದು, ರಾಘಣ್ಣ ಅವ್ರ ಫ್ಯಾಮಿಲಿ ಎಲ್ಲ ಬಂದು ಇನಾಗ್ರೇಷನ್ ಮಾಡಿ. ಅವತ್ತು ಪುನೀತ್ ಅವ್ರು ಇರಲಿಲ್ಲ. ಅವತ್ತು ಇವತ್ತು ಅಪ್ಪು ಸರ್ ಹೆಸರಲ್ಲಿ ಒಂದು ಫುಡ್ ಫೆಸ್ಟಿವಲ್ ಮಾಡ್ತೀವಿ. ಹಾಂ ಸರ್, ನೀವು ಈ ಕಾರ್ಯಕ್ರಮದಲ್ಲಿ ಯಾವ್ಯಾವ ಅಸೋಸಿಯೇಟ್ ಆಗಿದ್ದೀರಾ, ಏನೆಲ್ಲ ಇರುತ್ತೆ, ಏನ್ ಹೇಳ್ತೀರಿ ನಿಮ್ಮ ಹೋಟ್ಲ್ ಬರುವಂತ ಕಸ್ಟಮರ್? ಅಪ್ಪು ಅವ್ರಿಗೆ ತುಂಬಾ ರುಚಿಯಾದ ಊಟ ಇವತ್ತು ಬಿರಿಯಾನಿ ಮಾಡಿ ತಗೊಂಡೋಗ್ತಾ ಇರೋ. ಅದೇ ಬಿರಿಯಾನಿ ಇವತ್ತು ನಾವು ಮಾಡಿದೀವಿ, ತುಂಬಾ ಸ್ಪೆಷಲ್ ಚೆನ್ನಾಗಿದೆ ಸರ್. ಮೆನುವಲ್ಲಿ ಮಟನ್ ಬಿರಿಯಾನಿ, ಮಟನ್ ಫ್ರೈ, ಮಟನ್ ಚಪ್ಸ್, ಮಟನ್ ಲಿವರ್ ತುಂಬಾ ಇಷ್ಟಪಡ್ತೀರ, ಅದನ್ನೇ ಅದೇ ಐಟಮ್ ಇವತ್ತು ಮಾಡಿದ್ದೀನಿ. ಇವತ್ತು ಸರ್ ಅಭಿಮಾನಿ, ಫ್ಯಾಮಿಲಿ ಅಭಿಮಾನಿ ನಾವು, ಅದರಿಂದ ಅವ್ರ ಹೆಸರು ತಗೊಂಡಿದ್ದೀವಿ. ಅವರ ಅಭಿಮಾನಿ ನಾವು, ಅದಕ್ಕೋಸ್ಕರ ಅವ್ರ ಹೆಸರಿಗೆ ಕೊಟ್ಟಿದ್ದೀವಿ ಸರ್. ಸರ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳೋರು, ಮತ್ತೆ ಇದನ್ನೇ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಇದ್ರು. ಎರಡ್ ಮೂರ್ ಸತಿ ಮನೆಗೆ ತರ್ಸ್ಕೊಂಡಿದ್ರು, ಒಂದ್ ಸತಿ ಮಾತ್ರ ಇಲ್ಲಿ ಬಂದಿದ್ರು. ಹೇಳು, ತುಂಬಾ ಚೆನ್ನಾಗಿದೆ, ಇದನ್ನೇ ಮೇಂಟೈನ್ ಮಾಡಿ ಅಂತ ಕೂಡ ಹೇಳಿದ್ರು. ಮಟನ್ ಬಿರಿಯಾನಿ ಹೌದು ಸರ್. ಅವ್ರದ್ದು ಪಿಕ್ಚರ್ ಗಂಧದಗುಡಿ ಪಿಕ್ಚರ್ ರಿಲೀಸ್ ತಗೊಂಡು ಇದೇ ತರ ಅಲಂಕಾರ ಮಾಡಿ ದಿನ ಬರೋ ಕಸ್ಟಮರ್ಗೆ ಒಂದು ಬ್ಯಾರ್ಜು ಮತ್ತೆ ಸಿಹಿ ಹಂಚಿಕೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ ಸರ್. ಒಂದು ವಾರ ಆಗಲಿ, 10 ದಿವಸ ಆಗಲಿ, ಅವ್ರ ಆ ಪಿಕ್ಚರ್ ರಿಲೀಸ್ ತಕ್ಕ ಹೌದು. ಅಂದ್ರೆ ಇವತ್ತು ನಾವ್ ಏನ್ ಮಾಡ್ತಾ ಇದ್ದೀವಿ ಜನಕ್ಕೆ ತಿಳಿಸ್ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಏನ್ ಅಂದ್ರೆ ಅರ್ಥ ಆಗ್ಲಿ ಅಂದ್ಬಿಟ್ಟು ನಾವು ಫೋಟೋಸ್ ಎಲ್ಲ ಹಾಕಿ ಮಾಡ್ತಾ ಇದ್ದೀವಿ. ರಾಜವೀರ್ ಶೆಟ್ಟರ್ ಬಂದಿದ್ದು, ಮನುಷ್ಯರ್ ಬಂದಿದ್ದಾರೆ. ನ್ಯೂಸ್ ಫಾರ್